ತುಂಬ ಬ್ರೆಸ್ಟ್ ಫೀಡಿಂಗ್ ಮದರ್ಸು ನಂಗೆ ನೆಗಡಿ ಕೆಮ್ಮಾಗಿದೆ, ನಂಗೆ ಜ್ವರ ಬರ್ತಾ ಇದೆ, ನಾನು ಮಗುಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ಬೋದಾ ಅಂತ ಕೇಳ್ತಿರ್ತಾರೆ. ನೆಗಡಿ ಜ್ವರ ಇತ್ತು ಅಂತಂದ್ರೂ ಮಗುಗೆ ಬ್ರೆಸ್ಟ್ ಫೀಡ್ ಮಾಡಬೇಕು, ಮಾಡಿಲ್ಲ ಅಂತಂದ್ರೆ ಎದೆಯಲ್ಲಿ ಗಂಟು ಕಟ್ಕೊಂಡ್ಬಿಟ್ಟು ಕ್ಯೂ ಆಗುವ ಚಾನ್ಸಸ್ ಇರುತ್ತೆ. ನಿಮ್ಮ ದೇಹದಲ್ಲಿ ಆಗ್ತಿರುವ ಆಂಟಿಬಾಡೀಸು ಮಗುಗೂ ಹೋಗ್ಬಿಟ್ಟು ಆ ಮಗುವಿಗೆ ಇಮ್ಯುನಿಟಿ ಬರುವಂಗೆ ಮಾಡುತ್ತೆ. ಸೊ ದಯವಿಟ್ಟು ನಿಮ್ಗೆ ಕೆಮ್ಮು ನೆಗಡಿ ಇತ್ತು, ಜ್ವರ ಇತ್ತು ಅಂತಂದ್ರೆ ಬ್ರೆಸ್ಟ್ ಫೀಡಿಂಗ್ ಮಾಡದೇ ಇರಬೇಡಿ. ಮಗುಗೆ ಚೆನ್ನಾಗಿ ಹಾಲು ಕೊಡಿಸಿ. ಇದರಿಂದ ಮಗುಗೆ ಏನು ಜ್ವರ ಹಾಗೂ ನೆಗಡಿ ಬರಲ್ಲ. ಒಂದು ಮಾಸ್ಕ್ ಹಾಕ್ಬಿಟ್ಟು ಬ್ರೆಸ್ಟ್ ಫೀಡಿಂಗ್ ಕಂಟಿನ್ಯೂ ಮಾಡಲೇಬೇಕು, ಇಲ್ಲಾಂದ್ರೆ ಮಗುವಿಗೆ ಬರುವ ಇಮ್ಯುನಿಟಿನೂ ಕಡಿಮೆ ಆಗುತ್ತೆ. ಇದನ್ನು ಎಲ್ಲಾ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರುವ ಹೆಣ್ಮಕ್ಳಿಗೆ ತಿಳುವಳಿಕೆ ಕೊಡಿ.